ಮಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ. ಆಯಿತಾ ಸಬ್ಸ್ಕ್ರೈಬು, ಬನ್ನಿ ಹೋಗ್ತೇನೆ ವೀಡಿಯೋನ ಶುರು ಮಾಡೋಣ. ಸೊ ಓಕೆ ಫ್ರೆಂಡ್ಸ್, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಇದರಿಂದ ಲೇಬರ್ ಸ್ಕಾಲರ್ಶಿಪ್ ಅಂತ ಏನು ಕರಿತಾ ಇದ್ರು ಅದನ್ನು ಈ ವರ್ಷನೂ ಕೂಡ ಅಪ್ಲಿಕೇಶನನ್ನು ಬಿಟ್ಟಿದ್ದಾರೆ. ಸೊ ಯಾವಾಗಿಂದ ಅಂತ ನಿಮಗೆ ಹೇಳ್ತೀನಿ, ಆಮೇಲೆ ಅಪ್ಲೈ ಮಾಡೋದು ಕೂಡ ಎಲ್ಲಿ ಅಂತ ನಿಮಗೆ ಹೇಳ್ತೀನಿ, ಆಮೇಲೆ ಲಾಸ್ಟ್ ಡೇಟ್ ಯಾವಾಗ ಅಂತ ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಲಾಸ್ಟ್ ಇಯರ್ ಸ್ಕಾಲರ್ಶಿಪ್ ಎಷ್ಟೋ ಜನಕ್ಕೆ ಬಂದಿಲ್ಲ. ಸೊ ಅದು ಏನಕ್ಕೆ ಬಂದಿಲ್ಲ ಅಂದರೆ, ನಿಮ್ಮ ಪೇರೆಂಟ್ಸ್ದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿರಲ್ಲ, ಓಕೆನಾ. ಸೊ ಆಧಾರ್ ಲಿಂಕನ್ನು ಮಾಡಿಸಿ ಇಮಿಡಿಯೇಟ್ ನಿಮಗೆ ಅಮೌಂಟ್ ಬರುತ್ತೆ. ಆಮೇಲೆ ಟ್ಯಾಕ್ಸ್ ಐ ಡಿ ಅಂತ ಬರುತ್ತಲ್ಲ, ಅದನ್ನು ನೀವು ಅಪ್ಡೇಟ್ ಮಾಡಿಸ್ಬೇಕಾಗಿರುತ್ತೆ. ಸೊ ಅದನ್ನು ನೀವೇನಾದರೂ ಅಪ್ಡೇಟ್ ಮಾಡಿಸಿಲ್ಲ ಅಂದರೂ ಕೂಡ ನಿಮಗೆ ಸ್ಕಾಲರ್ಶಿಪ್ ಬರಲ್ಲ. ನೀವು ಆ್ಯಕ್ಚುಲಿ ಸ್ಟೇಟಸನ್ನು ಚೆಕ್ ಮಾಡ್ತಾ ಇದ್ದರೆ ಅಲ್ಲಿ ತೋರಿಸುತ್ತೆ ಟ್ಯಾಕ್ಸ್ ಐ ಡಿ ಹ್ಯಾಸ್ ನಾಟ್ ಬೀನ್ ಅಪ್ಡೇಟೆಡ್ ಅಂತ. ಸೊ ಅದನ್ನು ನೀವು ಕಾರ್ಮಿಕ ಕಲ್ಯಾಣ ಇಲಾಖೆ ಮಂಡಳಿಗೆ ಹೋಗಿ ನೀವು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಅದು ಅಪ್ಡೇಟ್ ಮಾಡಿಸಿದ ನಂತರನೇ ನಿಮಗೆ ಸ್ಕಾಲರ್ಶಿಪ್ ಬರೋದು, ಆ್ಯಂಡ್ ಅದರ್ ಲಿಂಕ್ ಆಗಿರಬೇಕು, ಓಕೆನಾ. ಈ ಎರಡೂ ಆಗಿತ್ತು ಅಂದರೆ ನಿಮಗೆ ಸ್ಕಾಲರ್ಶಿಪ್ ಅಮೌಂಟು ಖಂಡಿತ ಬಂದಿರುತ್ತೆ. ಈ ವರ್ಷ ಆ್ಯಕ್ಚುಲಿ ತುಂಬ ಡಿಲೇ ಮಾಡಿದರು ಅಮೌಂಟ್ ಹಾಕೋದು, ಬಟ್ ಆಲ್ಮೋಸ್ಟ್ ತುಂಬ ಜನಕ್ಕೆ ಹಾಕಿದ್ದಾರೆ. ಯಾರ್ಯಾರ್ದು ಹಾಕಿಲ್ಲೋ ಅವ್ರದ್ದು ನಿಮ್ಮದು ಪ್ರಾಬ್ಲಮ್ ಇರುತ್ತೆ, ಓಕೆನಾ. ಸೊ ಅದಕ್ಕೆ ಅಮೌಂಟ್ ಬಂದಿರಲ್ಲ. ಸೊ ಅದು ಬಿಟ್ಟರೆ ಇವಾಗ ನೆಕ್ಸ್ಟು ಈ ವರ್ಷದ್ದು ಕೂಡ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. SSP ಮೂಲಕ ನೀವು ಅಪ್ಲೈ ಮಾಡಬೇಕಾಗುತ್ತೆ, ಓಕೆನಾ. ಈ ಸತಿ ಓದ ರೀಸೆಂಟಾಗಿ 2 ಇಯರ್ಸ್ ಏನು ಮಾಡಿದ್ರು ಅಂದರೆ ಸೇವಾ ಸಿಂಧು ಮೂಲಕ ಅಪ್ಲೈ ಮಾಡೋಕ್ಕೆ ಬಿಟ್ಟಿದ್ರು, ಬಟ್ ಈ ಸತಿ ಥ್ರೂ SSPನೇ ನೀವು ಅಪ್ಲೈ ಮಾಡಬೇಕು, ಓಕೆನಾ. ಅಂದರೆ SSPಯಲ್ಲಿ ಅಪ್ಲೈ ಮಾಡ್ತಿರಲ್ಲ, SSPಯಲ್ಲಿ ಅಪ್ಲೈ ಆಗಿ ಅದು ಬ್ಯಾಕ್ ಎಂಡಲ್ಲಿ ನಿಮ್ಮ ಪೇರೆಂಟ್ಸ್ ಡೀಟೇಲ್ಸ್ ಫೆಚ್ ಆಗಿ ಇನ್ ಕೇಸ್ ಅವ್ರದ್ದು ಲೇಬರ್ ಕಾರ್ಡ್ ಇದ್ದರೆ ನಿಮಗೆ ಆ ಅಮೌಂಟು ನಿಮ್ಮ ಪೇರೆಂಟ್ಸ್ ಅಕೌಂಟ್ಗೆ ಬರುತ್ತೆ, ಓಕೆನಾ. ಸೊ ಈ ವರ್ಷ ಬೇರೆ ಎಲ್ಲೂ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, SSPಯಲ್ಲೇ ನೀವು ಅಪ್ಲೈ ಮಾಡಬೇಕು. ಆ್ಯಂಡ್ ಕೊನೆ ದಿನಾಂಕ ಏನು ಅಂತಂದರೆ ಇಲ್ಲಿ ನೋಡ್ಬೋದು ನೀವು, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಮತ್ತು ಮೆಟ್ರಿಕ್ ನಂತರ ಎರಡಕ್ಕೂ ಅವರು 30/11/2024, ಓಕೆನಾ. 30th November ಇಸ್ ದ ಲಾಸ್ಟ್ ಡೇಟ್. ಮೂವತ್ತನೇ ತಾರೀಕು ನವೆಂಬರಲ್ಲಿ ಈ ಅಪ್ಲಿಕೇಶನ್ಗೆ ಲಾಸ್ಟ್ ಡೇಟ್ ಇರುತ್ತೆ, ಓಕೆನಾ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.